ಪವಿತ್ರ, ಟೆಂಡರ್ಗೆ ಸಂಬಂಧಪಟ್ಟಿರೋ ಎಲ್ಲ ಪೇಪರ್ಸ್ ತಗೊಂಡು ಬಂದಿದ್ಯಾ? ಎಸ್ ಮ್ಯಾಮ್, ಎಲ್ಲ ತಂದಿದ್ದೀನಿ. ಆ ಫೈಲ್ಸ್ ಎಲ್ಲ ಎಲ್ಲ ಇದೆ? ಯಾವುದಕ್ಕೂ ಒಂದ್ಸಲ ಎಲ್ಲ ಇದೆಯಾ ಅಂತ ನೋಡ್ತೀನಿ. ಮಿತ್ರ, ಆರ್ ಯು ಶ್ಯೂರ್ ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡಿದ್ಯಾ? ಹಾಂ, ತಗೊಂಡೆ ಮ್ಯಾಮ್. ಮತ್ತೆ ಇದರಲ್ಲಿ ಬಜೆಟ್ ಫೈಲ್ ಇರ್ಬೇಕಲ್ವಾ? ಕಾಣಿಸ್ತಾನೆ ಇಲ್ಲ. ಓ ಮೈ ಗಾಡ್, ಆ ಫೈಲ್ ಇಲ್ವಾ? ಬಹುಶಃ ನಾನು ಮನೇಲೆ ಮರ್ತು ಬಂದೇನೋ. ಒಂದ್ಸಲ ಮನೆಗೆ ಹೋಗಿ ನೋಡ್ಕೊಂಡು ಬರೋಣ. ಬೇಡ, ಇವಾಗ ನಾವು ವಾಪಸ್ ಹೋದ್ರೆ ಟೈಮ್ ವೇಸ್ಟ್ ಆಗುತ್ತೆ. ಮನೇಲಿ ನಿಮ್ಮ ಅಪ್ಪನೂ ವಿವೇಕು ಇಲ್ಲ ಅನ್ಸುತ್ತೆ. ಒಂದು ಕೆಲಸ ಮಾಡ್ತೀನಿ, ನೇರವಾಗಿ ಆ ಡಾಕ್ಯುಮೆಂಟ್ಸ್ನ ಟೆಂಡರ್ ಆಫೀಸಿಗೆ ತಗೊಂಡ್ಬಾ ಅಂತ ಭಾಗ್ಯ ಫೋನ್ ಮಾಡಿ ಹೇಳ್ತೀನಿ. ಓಕೆ ಮ್ಯಾಮ್. ಹಲೋ ಅತ್ತೆ. ಭಾಗ್ಯ, ಹುಷಾರಾಗಿ ಕೇಳಿಸ್ತು. ಮೇಲೆ ರೂಮಲ್ಲಿ ಟೆಂಡರ್ಗೆ ಸಂಬಂಧಪಟ್ಟಿರೋ ರೆಡ್ ಕಲರ್ ಫೈಲ್ ಒಂದಿರುತ್ತೆ, ಅರ್ಜೆಂಟಾಗಿ ಅದನ್ನು ತಗೊಂಡು ಟೆಂಡರ್ ಆಫೀಸಿಗೆ ಬಂದ್ಬಿಡು. ನಾನು ನಿನಗೆ ಲೊಕೇಶನ್ ಕಳಿಸ್ತೀನಿ. ಸರಿ ಆಯ್ತು ಅತ್ತೆ. ನಾನು ದುಡ್ಡು ಕೊಡ್ತಿದ್ರೆ ಆ ಚಂದು ನನ್ನ ಬಿಡಲ್ಲ. ಹೇಗಾದ್ರೂ ಮಾಡಿ ಅವ್ನು ನನ್ನ ತಂಟೆಗೆ ಬರ್ದಿರೋ ಹಾಗೆ ನೋಡ್ಕೋಬೇಕು. Thank you.
ಹಲೋ, ನೀನ್ ಯೋಚನೆ ಮಾಡ್ಕೊಂಡೆ ಕೂತಿದ್ರೆ ನಾನು ಕಾಯಕ್ಕಾಗಲ್ಲ ಅನ್ಸಿಕ. ಡಿಸೈಡ್ ಮಾಡಿದ್ಯಾ ಇಲ್ವಾ? ದುಡ್ಡು ತಗೊಂಡ್ ಬರ್ತಿದ್ಯಾ ಇಲ್ವಾ? ನೀನು ನನ್ಗೆ 10 ಸಲ ಫೋನ್ ಮಾಡೋ ಅಗತ್ಯ ಇಲ್ಲ. ನಿನ್ ಸಹವಾಸ ನಂಗೆ ಬೇಡ ಅಂತ ತೀರ್ಮಾನ ಮಾಡಿದೀನಿ. ದುಡ್ಡು ತರ್ತಿದ್ದೀನಿ, ಬಾಯ್. ದುಡ್ಡು ಒಡವೆ ತಗೊಂಡು ಹನ್ಸಿಕಾ ಎಲ್ಲಿಗೆ ಹೋಗ್ತಿದ್ದಾಳೆ? ಏನೋ ತಪ್ಪು ಮಾಡ್ತಿದ್ದಾಳೆ ಅನ್ಸ್ತಿದೆ. ಅವಳನ್ನ ಫಾಲೋ ಮಾಡಿ ಎಲ್ಲೋ ಹೋಗ್ತಿದ್ದಾಳೆ ಅಂತ ತಿಳ್ಕೋಬೇಕು. ವಾವ್ ಚಂದು, ನಿನ್ ಪ್ಲಾನ್ ಇಷ್ಟು ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂತ ನಾವ್ ಅನ್ಕೊಂಡೇ ಇರ್ಲಿಲ್ಲ ಕಣು. ಮತ್ತೆ ಚಂದು ಅಂದ್ರೆ ಏನ್ ಅನ್ಕೊಂಡಿದ್ಯಾ? ದುಡ್ಡಿರೋರಲ್ವಾ, ಸ್ವಲ್ಪ ಡೇರಿಂಗ್ ಸ್ಟೆಪ್ ಇಡ್ತಾರೆ, ಅವ್ರ ಆ ಸ್ಟೆಪ್ ತಗೊಂಡ್ರೆ ನೀನು ಸ್ಟುಪಿಡ್ ತರ ಸಿಗಾಕೊಂಡ್ಬಿಡ್ತೀಯ ಅಂತ ಅನ್ಕೊಂಡ್ವಿ. ಆದ್ರೆ ಹನ್ಸಿಕಾ ನಿನ್ ಬೆದರಿಕೆಗೆ ತುಂಬಾನೇ ಹೆದರ್ಕೊಂಡಿದ್ದಾಳೆ ಅನ್ಸತ್ತೆ. ಹನ್ಸಿಕಾನ ಲವ್ವಲ್ಲಿ ಬೀಳ್ಸ್ಕೊಂಡಾಗ್ಲೇ ಅವಳ ಪಲ್ಸ್ ಏನೋ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟೆ. ಇಂಥ ಹುಡುಗಿರಲ್ಲ ಹೊರಗಡೆ ಧೈರ್ಯವಾಗಿದ್ದರಿಂದ ಬಿಲ್ಡಪ್ ಕೊಡ್ತಾರೆ, ಒಳಗಡೆ ಮಾತ್ರ ಥರ್ಮಾಮೀಟರೇ ಸಿಡಿದೋಗೋ ಅಷ್ಟು ಭಯ ಪಡ್ತಾ ಇರ್ತಾರೆ. ಹನ್ಸಿಕಾನ ಹೇಗೆ ಡೀಲ್ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿರೋದಕ್ಕೆ ನಾನು ಈ ಥರ ದಾರಿನ ಚೂಸ್ ಮಾಡಿದ್ದು. ಏನಪ್ಪ, ಇವಾಗ ನಿನಗೆ 10 ಲಕ್ಷ ರೂಪಾಯಿ ಬರ್ತಾ ಇದೆ ಅಂತೂ ಲಾಟ್ರಿ ಹೊಡೆದಿಯಲ್ಲ. ಬರೀ 10 ಲಕ್ಷಕ್ಕೆ ಇದನ್ನೆಲ್ಲ ಸ್ಟಾಪ್ ಮಾಡ್ತೀನಿ ಅನ್ಕೊಂಡಿದ್ಯಾ? ಮುಂದೆ ಇನ್ನೂ ಬರುತ್ತೆ, ನೋಡ್ತಾ ಇರು. ಈ ಚಂದು ಹತ್ರ ಸುಮ್ಮನೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಅವನಿಂದ ಈಗ ನಮ್ಮನೇಲೆ ನಾನು ಕಳ್ತನ ಮಾಡೋ ಹಾಗಾಯ್ತು. ಇಷ್ಟೊಂದು ದುಡ್ಡನ್ನ ಸುಮ್ಮನೆ ಅವನು ಕೊಡ್ಬೇಕಾಗಿದೆ. ಛೇ, ಏನ್ ಕರ್ಮಾನೋ. ಹನ್ಸಿಕಾಗೆ ಅಷ್ಟು ದುಡ್ಡು ಯಾಕೆ ಬೇಕು? ಒಂದ್ ವೇಳೆ ಎಮರ್ಜೆನ್ಸಿ ಇದ್ರೆ ಮನೇಲಿ ಕೇಳ್ಬೋದಲ್ಲ. ಮನೇಲೂ ಕೇಳ್ದೆ ಕಳ್ತನ ಮಾಡ್ಕೊಂಡು ಹೋಗ್ತಿದ್ದಾಳೆ ಅಂದ್ರೆ ಖಂಡಿತ ಏನೋ ದೊಡ್ಡ ಸಮಸ್ಯೆನೇ ಆಗಿದೆ. ಹನ್ಸಿಕಾ ಆ ದುಡ್ಡನ್ನ ಏನ್ ಮಾಡ್ತಾಳೆ ಅಂತ ತಿಳ್ಕೊಳ್ಳೇಬೇಕು. ಯಾವ ಕಡೆ ಹೋದ್ಲು ಅಂತ ಹೇಗ್ ತಿಳ್ಕೊಳ್ಳೋದು? ಏನು ಇನ್ನ ಹನ್ಸಿಕಾ ಬರ್ಲಿಲ್ಲ? 10 ಲಕ್ಷ ದುಡ್ಡು ಕಣ ತರ್ಬೇಕಲ್ವಾ, ಅದಕ್ಕೋಸ್ಕರ ಸ್ವಲ್ಪ ವೇಟ್ ಮಾಡಿದ್ರು ಪರವಾಗಿಲ್ಲ. ಏಯ್, ಹನ್ಸಿಕಾ ಬಂದ್ಲು ಅನ್ಸುತ್ತೆ, ನೀವೆಲ್ಲ ರೂಮಲ್ಲಿರಿ. ಹೋಗಿ ಬಂದ್ರು. ಏನ್ ಮಿತ್ರ, ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ? ನಂಗೂ ಅದೇ ಅರ್ಥ ಆಗ್ತಿಲ್ಲ ಮಾವ್. ನಾ ಫೋನ್ ಮಾಡಿದ ತಕ್ಷಣ ಹೊರಟ್ಲು ಅಂದ್ರೆ ಆಗ್ಲೇ ಬಂದ್ಬಿಡ್ಬೇಕಿತ್ತು, ಇನ್ನೂ ಬಂದಿಲ್ವಲ್ಲ. ಒಂದ್ಸಲ ಫೋನ್ ಮಾಡಿ ನೋಡಿ.
ಫೋನ್ ರಿಸೀವ್ ಮಾಡ್ತಿಲ್ಲ ಮಾಮ್. ಇನ್ನೊಂದ್ಸಲ ಟ್ರೈ ಮಾಡು ಮಿತ್ರ. ಅವಳು ನೋಡಿದ್ರೆ ಇನ್ನೂ ಬಂದಿಲ್ಲ, ಫೋನ್ ಮಾಡಿದ್ರೆ ತೆಗಿತಾನೂ ಇಲ್ಲ. ಅಷ್ಟಕ್ಕೂ ಭಾಗ್ಯ ಇವಾಗ ಬರ್ತಿದ್ದಾಳ ಇಲ್ವಾ? ಇನ್ನೂ ಲೇಟ್ ಆದ್ರೆ ಟೆಂಡರ್ ನಮ್ ಕೈಯಿಂದ ಮಿಸ್ ಆಗಿ ಹೋಗತ್ತೆ ಮಿತ್ರ. ನಂಗೂ ಅದೇ ಟೆನ್ಷನ್ ಆಗ್ತಿದೆ ಮಾಮ್. ಭಾಗ್ಯ ಟೈಮಿಗೆ ಬಂದ್ರೆ ಒಳ್ಳೇದು. ಅಷ್ಟಕ್ಕೂ ಹನ್ಸಿಕಾ ಇದ್ ಕಾರ್ ಯಾವ ಕಡೆ ಹೋಯ್ತು? ಅವಳಿಗೆ ಏನ್ ತೊಂದರೆ ಆಗಿದೆಯೋ ಏನೋ, ನಾನ್ ಸ್ವಲ್ಪ ಹುಷಾರಾಗಿ ಆ ಕಾರ್ನ ಫಾಲೋ ಮಾಡ್ಬೇಕಿತ್ತು. ಬಾ ಹನ್ಸಿಕಾ, ತಗೋ ನೀನ್ ಕೇಳಿರೋ 10 ಲಕ್ಷ. ಏನ್ ಹನ್ಸಿಕಾ, ಪೊಲೀಸು ಗಿಲೀಸು ಅಂದೆ, ಕೊನೆಗೆ 10 ಲಕ್ಷ ಪ್ಯಾಕ್ ಮಾಡ್ಕೊಂಡು ತಗೊಂಡ್ ನನ್ ಕೈಲಿ ಇಟ್ಟಿದ್ಯಾ? ಇದೇನಾ ನಿನ್ಗಿರೋ ಕನೆಕ್ಷನ್ಸ್? ಇದೇನಾ ನಿನ್ಗಿರೋ ಇನ್ಫ್ಲೂಯೆನ್ಸ್? ನೀನ್ ಕೇಳಿದ್ದನ್ನ ನಿಂಗೆ ತಂದ್ಕೊಟ್ಟಿದೀನಿ. ಇನ್ನು ಆ ಫೋಟೋಸ್ ಇರೋ ಮೆಮೊರಿ ಕಾರ್ಡು ಫೋನ್ ನಂಗೆ ಕೊಟ್ಬಿಡು, ನಾನ್ ಹೋಗ್ಬೇಕು. ಆಗ್ಲೇ ಅರ್ಜೆಂಟ್ ಏನು ಹನ್ಸಿಕಾ? ಇನ್ ನಿನ್ ಜೊತೆ ಕೂತ್ಕೊಂಡು ಎಂಜಾಯ್ ಮಾಡಕ್ಕೆ, ಆರಾಮ ಕೂತ್ಕೊಂಡು ನಿನ್ ಜೊತೆ ಹರಟೆ ಹೊಡ್ಯಕ್ಕೆ ನಂಗೆ ಇಷ್ಟನೂ ಇಲ್ಲ, ಇಂಟ್ರೆಸ್ಟೂ ಇಲ್ಲ. ನಾನ್ ಕೇಳಿದ್ ಕೊಟ್ರೆ ನಾನ್ ಹೊರಟೋಗ್ತೀನಿ. ನನಗ್ ಮಾತ್ರ ನಿನ್ ಮೇಲೆ ಇಷ್ಟ, ಇಂಟ್ರೆಸ್ಟ್ ಎಲ್ಲ ತುಂಬಾ ಇದೆ ಹನ್ಸಿಕಾ. ವಾಟ್ ಯು ಮೀನ್? ಇನ್ನು ಅರ್ಥ ಆಗ್ಲಿಲ್ವಾ? ಏಯ್ ಕೈ ಬಿಡು. ಇಟ್ಕೊಂಡಿದ್ದು ಬಿಡೋದಕ್ಕಲ್ಲ ಹನ್ಸಿಕಾ. ಕೈ ಬಿಡು ಚಂದು, ಕೈ ಬಿಡು ಚಂದು. ಚಂದು ಕೈ ಬಿಡು, ಚಂದು ಬಿಡು ನನ್ನ ಚಂದು. ಮಿತ್ರ, ಇಷ್ಟು ದೊಡ್ಡ ಕೆಲಸ ಅನ್ನ ಭಾಗ್ಯ ಅಂತ ಹೇಳಿ ತುಂಬಾ ದೊಡ್ಡ ತಪ್ಪು ಮಾಡಿದೆ ಅಂತ ಅನಿಸ್ತಾ ಇದೆ. ಇಷ್ಟು ಚಿಕ್ಕ ಕೆಲಸನೂ ಅವಳ ಕೈಯಲ್ಲಿ ಮಾಡಕ್ಕಾಗಲ್ಲ ಅಂದ್ರೆ ಹೇಗೆ ಹೇಳು? ಭಾಗ್ಯ ಏನಾದ್ರೂ ಟೈಮಿಗೆ ಸರಿಯಾಗಿ ಬರ್ದೇ ಹೋದ್ರೆ ಈ ಟೆಂಡರ್ ನಮ್ ಕೈಯಿಂದ ಕೈ ಜಾರು ಹೋಗೋದು ಖಂಡಿತ ಮಿತ್ರ. ಈಗ ಏನ್ ಮಾಡೋದು ಮಾಮ್? ಮಾಡೋದಕ್ಕೇನಿದೆ, ಎಷ್ಟೋ ದಿನಗಳಿಂದ ಕಾಯ್ತಾ ಇರುವಂತ ಪ್ರಾಜೆಕ್ಟ್ ಇದು, ಇವಾಗ ಭಾಗ್ಯನಿಂದ ನಮ್ ಕೈ ಜಾರು ಹೋಗೋ ಹಾಗಿದೆ. ಪ್ಲೀಸ್ ಅನ್ನ ಬಿಟ್ಬಿಡು ಚಂದು, ಬಿಡು ಚಂದು. ಇದು ಹನ್ಸಿಕಾ ಹೋಗ್ತಿದ್ದ ಕಾರ್ ಅಲ್ವಾ? ಎಕ್ಸ್ಕ್ಯೂಸ್ ಮೀ ಅಣ್ಣ, ಆಗ್ಲೇ ನಿಮ್ ಕಾರಲ್ಲಿ ಒಬ್ಳು ಹುಡುಗಿ ಬಂದ್ಲಲ್ಲ, ಅವಳು ಎಲ್ಲಿ ಹೇಳಿದ್ಲು? ಥ್ಯಾಂಕ್ಸ್ ಅಣ್ಣ. ಬಾ ಹನ್ಸಿಕಾ ಬಾ. ಏ ಬಿಡಲ ಕಡೆ ನಿನ್ನ, ಬೇಗ ಬಾ. ಏ ಯಾವಳೆ ನೀನು? ಏ ನಿಂತ್ಕೊಳ್ಳಿ. ಇವ್ರ ಬುದ್ಧಿ ಕಲಿಸ್ಬೇಕಂದ್ರೆ ಹೀಗಲ್ಲ, ಪೊಲೀಸರಿಗೆ ಹಿಡ್ಕೊಡ್ಬೇಕು. ಹನ್ಸಿಕಾ ಫೋನ್ ಕೊಡು. ಈ ಪ್ರಾಜೆಕ್ಟ್ ನ ಎಲ್ಲಿ ಕಳ್ಕೊಂಡ್ ಬಿಡ್ತೀನೋ ಅಂತ ತುಂಬಾ ಟೆನ್ಷನ್ ಆಗ್ತಿದೆ ಮಿತ್ರ. ಈ ಪ್ರಾಜೆಕ್ಟ್ ಒಂದ್ ವೇಳೆ ಮಿಸ್ ಆದ್ರೆ ನಾನ್ ಯಾವುದೇ ಪರಿಸ್ಥಿತಿನಲ್ಲೂ ಸಹಿಸ್ಕೊಳ್ಳಲ್ಲ. ಎಷ್ಟೋ ದಿನಗಳಿಂದ ಪ್ಲಾನ್ ಮಾಡ್ಕೊಂಡು ಬರ್ತಿರೋಂಥ ಪ್ರಾಜೆಕ್ಟ್ ಇದು. ಈ ಪ್ರಾಜೆಕ್ಟ್ ಒಂದ್ ವೇಳೆ ಮಿಸ್ ಆಯ್ತು ಅಂದ್ರೆ ನನ್ನ ಸರ್ಕಲಲ್ಲಿ ಎಲ್ಲರೂ ನನ್ನ ನೋಡೋ ರೀತಿನೇ ಬೇರೆ ಆಗತ್ತೆ. ಎಲ್ಲರು ಕೇಳೋ ಪ್ರಶ್ನೆಗಳಿಗೆ ನನ್ನ ಹತ್ರ ಯಾವುದೇ ರೀತಿ ಉತ್ತರ ಇರಲ್ಲ. ಎಲ್ಲರೂ ನಾನು ಸೋತೋದೆ ಅನ್ನೋ ರೀತಿ ನೋಡೋದಕ್ಕೆ
ನಾನು ಖಂಡಿತ ತಲೆ ಎತ್ತಕ್ಕಾಗಲ್ಲ. ಈ ಪ್ರಾಜೆಕ್ಟ್ ಯಾವುದೇ ಪರಿಸ್ಥಿತಿನಲ್ಲೂ ಮಿಸ್ ಆಗಬಾರ್ದು ಮಿತ್ರ. ನೋಡು ಹನ್ಸಿಕ, ನೀನ್ ಸಿಟಿಯಲ್ಲೇ ಬೆಳೆದಿರೋ ಹುಡುಗಿ, ನಿನ್ಗೆ ಧೈರ್ಯವಾಗಿರೋದು ಗೊತ್ತು, ಆತ್ಮವಿಶ್ವಾಸದಿಂದ ಬದುಕೋದು ಗೊತ್ತು. ಆದ್ರೆ ಅಷ್ಟ್ ಮಾತ್ರ ಇದ್ರೆ ಸಾಕಾಗಲ್ಲ, ಸ್ವಲ್ಪ ಜಾಣತನ ಲೋಕಜ್ಞಾನನೂ ಇರ್ಬೇಕು. ಯಾವ ಸ್ನೇಹದಿಂದ ಯಾವ ತರದ ಉದ್ದೇಶ ಇದೆಯೋ, ಯಾರ ಪರಿಚಯದಿಂದ ಯಾವ ತರದ ಅಪಾಯ ಬರುತ್ತೋ ನಾವು ತಿಳ್ಕೊಂಡಿರ್ಬೇಕು. ಇಲ್ದಿದ್ರೆ ನೋಡು, ಈ ತರದ ಸಮಸ್ಯೆಗಳನ್ನ ಎದುರಿಸ್ಬೇಕಾಗುತ್ತೆ. ನಾನ್ ಬರೋದ್ ಸ್ವಲ್ಪ ಲೇಟ್ ಆಗಿದ್ರು ಏನಾಗ್ತಿತ್ತು ಅಂತ ಯೋಚನೆ ಮಾಡು. ನಿನ್ಗೆ ಯಾವುದೇ ಸಮಸ್ಯೆ ಇದ್ರೂ ಮನೆಯವ್ರ ಹತ್ರ ಹೇಳು. ಅದನ್ ಬಿಟ್ಟು ನಿನಗ್ ನೀನೇ ನಿರ್ಧಾರ ಮಾಡಿದ್ರೆ ನೋಡು, ಹೀಗೆ ಆಗುತ್ತೆ. ಜೀವನ ಅಂದ್ರೆ ಬರೀ ಎಂಜಾಯ್ ಮಾಡೋದಷ್ಟೇ ಅಲ್ಲ ಹನ್ಸಿಕ, ಹುಷಾರಾಗ್ ಬದುಕ್ಬೇಕು, ಅರ್ಥ ಮಾಡ್ಕೋ. ಸರಿ ಬಾ. ಅರವಿಂದ ಮೇಡಮ್, ಮಿತ್ರ ಸರ್, ಟೆಂಡರ್ ಟೈಮ್ ಆಗೋಯ್ತು ಸರ್. ಇನ್ನು ನೀವು ಟೆಂಡರ್ ಕೊಟ್ಟರು ಪ್ರಯೋಜನ ಇಲ್ಲ, ಈ ಪ್ರಾಜೆಕ್ಟ್ ನಿಮ್ ಕೈಯಿಂದ ಜಾರ್ದಾಗೇನೆ. ಸ್ವಲ್ಪ ಹುಷಾರಾಗಿರ್ಬೇಕಲ್ವಾ, ನೀನೇನ್ ಹೀರೋ ಅನ್ಕೊಂತಿದ್ಯಾ ಅವನ್ ಜೊತೆಲಿ ಹಾಕ್ ಫೈಟ್ ಮಾಡಕ್ಕೆ? ಅವ್ವಾ, ಅಮ್ಮ ತಾಯಿ, ನಾನ್ ಫೈಟ್ ಮಾಡಿದ್ದು ನಿನ್ ಫೋನ್ಗೋಸ್ಕರನೇ ಅಲ್ಲ, ಸ್ವಲ್ಪ ಅದ್ರ ಕೃತಜ್ಞತೆ ಬೇಡ್ವಾ? ಸರಿ ಕೂತ್ಕೋ, ಕಟ್ ಕಟ್ತೀನಿ. ಹಾಯ್ ವಿವೇಕ್. ಹಾಯ್ ವಿವೇಕ್. ಏನೆ ಮುದ್ದಾಗಿ ಭಾವ ಅಂತ ಕರಿಬಾರ್ದ? ಸರಿ ಅಮ್ಮ, ಇನ್ ಮುಂದೆ ಹಾಗೆ ಕೂಗ್ತೀನಿ. ವಿವೇಕ್ ಕೈ ಕೊಡು. ಅಯ್ಯೋ ಚಿಕ್ಕಳಿ ಅಂದ್ರೆ ಏನಾಯ್ತು? ಚಿಕ್ಕ ಗಾಯ ಆಯ್ತಾ ಅಂಡಿ? ಅವಂಗ ಅಷ್ಟು ದೊಡ್ಡ ಗಾಯ ಆಗಿದೆ, ನೀನ್ ನೋಡಿದ್ರೆ ಇಷ್ಟ ಆರಾಮಾಗಿ ನಿಂತಿದ್ಯಲ್ಲೇ. ನಾನೇನ್ ಮಾಡ್ಬೇಕಮ್ಮ? ಭಾವನ್ ಕೈಗೆ ಗಾಯ ಆಗಿರೋದಕ್ಕೆ ಕಟ್ ಹಾಕ್ಬೇಕು. ಓಹ್, ಜಾನು, ನೀನ್ ಹೋಗಿ ವಿವೇಕ್ಗೆ ಕಾಫಿ ಮಾಡ್ಕೊಂಡ್ ಬಾ ಅಮ್ಮ, ಈ ಕೆಲ್ಸ ಶಾಲು ಮಾಡ್ತಾಳೆ. ಶಾಲು ಬಾ, ಕಟ್ಟು ಕಟ್ಟು. ನಾನು ಚೆನ್ನಾಗಿ ಕಟ್ಕಡ್ತೀನಿ ಬಾವಾ, ನೋಡು ಸ್ವಲ್ಪನೂ ನೋವಾಗಲ್ಲ. ಈ ಶಾಲಿನಿ ಏನ್ ಮಾಡ್ತಾಳೋ ಏನೋ, ಆ ಗಾಯದ ಹೆಸರಲ್ಲಿ ವಿವೇಕ್ಗೆ ಅವಳು ಎಷ್ಟ್ ಹತ್ರ ಆಗ್ತಾಳೋ ಏನೋ. ವರ್ಸದ್ನ ಎಷ್ಟೊತ್ತು ಅಂತ ವರ್ಸ್ತೀಯ? ಭಾವನ್ ಕೈಗೆ ಕಟ್ ಕಟ್ಟು. ಸರಿ ಅಮ್ಮ.
ಅಮ್ಮ.